हेलो व्यूवर्स, वेलकम टू माय एक्शन टाइकॉन्ड यूट्यूब चैनल। व्यूवर्स, इवत्तिन वीडियोदल्ली हेल्थिगे संबंधपट्टंते ओंदु वीडियोवन्नु नावु नोड्ता इद्दीवि। अदक्किंत मोदलु नीवु नम्म चानेल्गे होसबरागिद्दरे चानेल्न सब्स्क्राइब माड्कोळ्ळि, हागे पक्कदल्लिरुव बेल ऐकान क्लिक माड्कोळ्ळि, अल्लि आल् अंत बरुत्ते, अल्लि क्लिक माड्कोळ्ळि, नावु मुंदे हाकुव वीडियोगळु निमगे सिगुत्ते। बन्नि इवत्तिन वीडियो नोड्कोंडु बरोण। निम्म देहद तूक मत्तु बोज्जन्नु करगिसलु दिनाल 10 निमिषगळ काल खर्चु माडिदरे साकु, देहद तूक मत्तु बोज्जु तानागे करगुत्ते। ಇದಕ್ಕೆ ಯಾವುದೇ ರೀತಿಯ ಖರ್ಚು ಮಾಡಬೇಕಾದ ಅವಶ್ಯಕತೆ ಇಲ್ಲ, ಸಾಧಾರಣವಾದಂತ ಒಂದು ಹಗ್ಗ ಇದ್ದರೆ ಸಾಕು। ಈ ಹಗ್ಗದಿಂದ ಒಂದು 10 ನಿಮಿಷಗಳ ಕಾಲ ಸ್ಕಿಪ್ಪಿಂಗ್ ಮಾಡಿದರೆ ಸಾಕು। ಸ್ಕಿಪ್ಪಿಂಗ್ ಅಂದ ಕೂಡಲೇ ಇದೇನೋ ಸಣ್ಣ ಮಕ್ಕಳ ಸಮಾಚಾರ ಅಂತ ಹೇಳಿ ಯೋಚನೆ ಮಾಡೋದು ಬೇಡ, ಸುಮ್ಮನೆ ಜಾಲಿಯಾಗಿ ಒಂದು 10 ನಿಮಿಷ ಸ್ಕಿಪ್ಪಿಂಗ್ ಮಾಡಿದರೆ ಸಾಕು, ಸುಮಾರು 100 ಕ್ಯಾಲರಿಗಳವರೆಗೆ ಕಡಿಮೆ ಮಾಡಬಹುದು। ಖರ್ಚೇ ಇಲ್ಲದ ಸ್ಕಿಪ್ಪಿಂಗ್ ತರಬೇತಿ ಮಾಡುವುದು ಹೇಗೆ, ಇದರಿಂದ ಏನೇನು ಲಾಭಗಳಿವೆ, ತೂಕವನ್ನು ಕಡಿಮೆ ಮಾಡಬಹುದಾ, ಹೊಟ್ಟೆಯನ್ನು ಕರಗಿಸಬಹುದಾ, ಯಾರ್ಯಾರು ಈ ತರಬೇತಿಯನ್ನು ಮಾಡಬಾರ್ದು, ಇನ್ನೂ ಅನೇಕ ವಿಷಯಗಳನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ಕೊಡ್ತಿದ್ದೀವಿ। ತೂಕ ಮತ್ತು ಬೊಜ್ಜನ್ನು ಕರಗಿಸಬೇಕೆಂಬವರು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಯೂಸ್ಫುಲ್ ಆಗಿರುತ್ತೆ। ಮೊದಲನೇದಾಗಿ ಸ್ಕಿಪ್ಪಿಂಗ್ ತರಬೇತಿಯಿಂದ ಏನೇನು ಲಾಭಗಳಿವೆ ಅನ್ನೋದನ್ನು ನೋಡೋಣ। ದಿನಕ್ಕೆ 10 ನಿಮಿಷಗಳ ಕಾಲ ಸ್ಕಿಪ್ಪಿಂಗ್ ನೀವು ಮಾಡಿದರೆ ಸುಮಾರು 1 ಮೈಲ್ ದೂರ ರನ್ನಿಂಗ್ ಮಾಡಿದಷ್ಟಕ್ಕೆ ಸಮವಾಗಿರುತ್ತೆ। ಸ್ಕಿಪ್ಪಿಂಗ್ ವರ್ಕೌಟನ್ನು 1 ಗಂಟೆಗಳ ಕಾಲ ಮಾಡಿದರೆ ಸುಮಾರು 1300 ಕ್ಯಾಲರಿಗಳವರೆಗೆ ಬರ್ನನ್ನು ಮಾಡಬಹುದು। ಇವತ್ತಿನ ಜಗತ್ತನ್ನು ನೋಡಿದ್ರೆ ಪುರುಷರು ಸರಿ ಮಹಿಳೆಯರು ಸರಿ ಹೊಟ್ಟೆ ಬೊಜ್ಜಿನ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ। ದಿನಾಲು ಸ್ಕಿಪ್ಪಿಂಗ್ ಮಾಡುತ್ತಾ ಇದ್ದರೆ ದೇಹದಲ್ಲಿರುವ ಅಗತ್ಯವಿಲ್ಲದ ಕೊಬ್ಬಿನ ಅಂಶಗಳು ಕಡಿಮೆ ಮಾಡಿ ದೇಹದ ಬೊಜ್ಜಿನ ಅಂಶಗಳನ್ನು ಹಂತ ಹಂತವಾಗಿ ಕಡಿಮೆ ಮಾಡುತ್ತದೆ। ಹೆಚ್ಚಿನ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳುವುದರ ಮೂಲಕ ಉತ್ತಮ ಆರೋಗ್ಯ, ಉತ್ತಮ ಮೈಕಟ್ಟು ಮತ್ತು ಮನಸ್ಸಿಗೆ ಒಂದು ಪುನಶ್ಚೇತನವನ್ನು ಕೊಡುವಂಥದ್ದಾಗಿದೆ। ಸ್ಕಿಪ್ಪಿಂಗ್ ಮಾಡುವುದರ ಮೂಲಕ ದೇಹದ ಒಳಗಿನ ಅಂಗಗಳು ಮತ್ತು ನರಗಳಿಗೆ ಸರಿಯಾದ ಎಕ್ಸಸೈಸ್ ಸಿಗೋದರಿಂದ ಅದರ ಕ್ರಿಯಾಶೀಲತೆ ಕೂಡ ತುಂಬಾ ಚೆನ್ನಾಗಿರುತ್ತದೆ। ಮನೋಚಿಂತೆ, ಮನೋಒತ್ತಡ, ಯಾವುದರಲ್ಲಿಯೂ ಆಸಕ್ತಿ ಇಲ್ಲದಿರುವುದು ಇಂಥ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಸಹಾಯಕರಾಗಿದೆ। ನಮ್ಮ ದೇಹದಲ್ಲಿ ರಕ್ತಚಲನೆ ತುಂಬಾ ಮುಖ್ಯವಾದಂಥ ಒಂದು ವಿಷಯವಾಗಿದೆ। ದೇಹದಲ್ಲಿನ ರಕ್ತಚಲನೆಯನ್ನು ಉತ್ತಮವಾಗಿಸುವುದರೊಂದಿಗೆ ಹೃದಯಕ್ಕೆ, ಶ್ವಾಸಕೋಶಕ್ಕೆ ಒಳ್ಳೆಯ ಒಂದು ಬಲವನ್ನು ನೀಡುವಂಥದ್ದಾಗಿದೆ। ಕೈ, ಕಾಲು, ತೊಡೆ ಹಾಗೂ ಸ್ನಾಯುಗಳಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡುವಂಥದ್ದಾಗಿದೆ। ಮಂಡಿ ನೋವು, ಪಾದ ನೋವು, ಸೊಂಟ ನೋವು ಇರುವಂಥವರು ಸ್ಕಿಪ್ಪಿಂಗನ್ನು ಮಾಡೋದ್ರೊಂದಿಗೆ ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ। ಸ್ಕಿಪ್ಪಿಂಗ್ ಅಭ್ಯಾಸವು ದೇಹವನ್ನು ಶಕ್ತಿಯುತವನ್ನಾಗಿ ಮಾಡುತ್ತದೆ, ಜೊತೆಗೆ ನಡುಬಗ್ಗಿ ಹೋಗದಂತೆ ತಡೆಯುತ್ತದೆ। ಪ್ರತಿದಿನವೂ ತರಬೇತಿಯನ್ನು ಮಾಡುವುದರಿಂದ ದೇಹದ ಬೆನ್ನುಮೂಳೆಗಳು ನೇರವಾಗಿದ್ದು ನಿಮ್ಮನ್ನು ಎತ್ತರವಾಗಿರುವಂತೆ ಕಾಣಿಸುತ್ತದೆ। ಮುಖ್ಯವಾಗಿ ಹೇಳಬೇಕೆಂದರೆ ಮಕ್ಕಳಿಗೆ ಈ ತರಬೇತಿ ತುಂಬಾ ಯೂಸ್ಫುಲ್ ಆಗಿರುತ್ತೆ। ಹೆಚ್ಚಿನ ಮಹಿಳೆಯರಿಗೆ ಬಾಧಿಸುವಂಥ ಆಸ್ಟಿಯೋಫೋರೋಸಿಸ್ ಎಂಬ ರೋಗ ಕೂಡ ನಿವಾರಣೆಯಾಗುವುದರೊಂದಿಗೆ ಎಲುಬುಗಳಿಗೆ ಶಕ್ತಿಯನ್ನು ಕೂಡ ನೀಡುವಂಥದ್ದಾಗಿದೆ। ಸ್ಕಿಪ್ಪಿಂಗ್ ಮಾಡುವುದರಿಂದ ಇಷ್ಟು ಬೆನಿಫಿಟ್ಸ್ ಇದೆಯಾ ಅಂತ ನಾವು ಇನ್ನು ಮೇಲೆ ತರಬೇತಿಯನ್ನು ಮಾಡಬೇಕಂತ ಇರೋರು ಸೊ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಮ್ಗೆ ತಿಳಿಸಿ। ಅದು ನಮಗಷ್ಟೇ ಅಲ್ಲ, ವಿಡಿಯೋವನ್ನು ನೋಡುವ ಬೇರೆಯವರಿಗೂ ಕೂಡ ಅದು ಯೂಸ್ಫುಲ್ ಆಗಿರುತ್ತೆ, ಮೋಟಿವೇಶನ್ ಆಗಿ ಕೂಡ ಇರುತ್ತೆ। ದಿನಾಲು ನಾವು 10 ನಿಮಿಷಗಳ ಕಾಲ ಸ್ಕಿಪ್ಪಿಂಗ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಇವಾಗ ನಾವು ತಿಳ್ಕೊಂಡಿದ್ದೀವಿ। ಈಗ ನಾವು ಈ ಸ್ಕಿಪ್ಪಿಂಗ್ ಮಾಡಲಿಕ್ಕೆ ಏನೆಲ್ಲ ಮೆಥಡ್ಸ್ ಇದೆ ಅನ್ನೋದನ್ನು ಇವಾಗ ನಾವು ತಿಳ್ಕೊಳ್ಳೋಣ। ಸ್ಕಿಪ್ಪಿಂಗನ್ನು ಪ್ರಾರಂಭಿಸುವಾಗ ನಿಧಾನವಾಗಿ ಅದರ ವೇಗವನ್ನು ಜಾಸ್ತಿ ಮಾಡ್ತಾ ಹೋಗಬೇಕು। ಸ್ಟಾರ್ಟ್ ಮಾಡಿದ ಕೂಡಲೇ ವೇಗವಾಗಿ ತಿರುಸೋದನ್ನು ಅವಾಯ್ಡ್ ಮಾಡಿ। ಸ್ಕಿಪ್ಪಿಂಗನ್ನು ಮಾಡುವಾಗ ಸಾಧಾರಣವಾಗಿ ನಾವು ಜಂಪ್ ಮಾಡ್ತೇವೆ ಹೋದಲ್ವಾ, ಸೊ ಸಾಧಾರಣವಾಗಿ ಕೆಲವರು ಈಗ ವೆರೈಟಿಯಲ್ಲಿ ಜಂಪ್ ಮಾಡ್ತಾರೆ, ಮುಂದಕ್ಕೆ ಜಂಪ್ ಮಾಡೋದು, ಹಿಂದಕ್ಕೆ ಜಂಪ್ ಮಾಡೋದು ಅಥವಾ ಓಡ್ತಾ ಜಂಪ್ ಮಾಡುವಂಥದ್ದು, ಈ ಥರ ತುಂಬ ವೆರೈಟಿಗಳಿದೆ। ಸೊ ಇವೆಲ್ಲ ನೀವು ಮಾಡಬೇಕು ಅಂತ ಅನಿಸಿದರೆ ಕರೆಕ್ಟಾಗಿ ನೀವು ತರಬೇತಿಯನ್ನು ಪಡ್ಕೊಳ್ಳಿ ಅಥವಾ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಆಮೇಲೆ ನೀವು ಅಭ್ಯಾಸವನ್ನು ಮಾಡುವಂಥದ್ದು। ನೀವು ಸ್ಕಿಪ್ಪಿಂಗ್ ಮಾಡಬೇಕಾದವಾಗ ಕೆಲವು ಈ ಚಿಕ್ಕ ವಿಷಯಗಳನ್ನು ಕೂಡ ನನ್ನ ತಲೆಯಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು। ಏನಂತ ಹೇಳಿದ್ರೆ ನೀವು ಯಾವಾಗಲೂ ಅಭ್ಯಾಸ ಮಾಡುವಾಗ ಹುಲ್ಲಿನ ಹೊದಿಕೆ ಅಥವಾ ಮರಳಿನಲ್ಲಿ ನೀವು ಪ್ರಾಕ್ಟೀಸ್ ಮಾಡೋದು ಒಂದು ಒಳ್ಳೆಯದಾಗಿರುತ್ತೆ। ಯಾವುದೇ ಕಾರಣಕ್ಕೂ ಕಾಂಕ್ರೀಟ್ ಅಂತ ಗಟ್ಟಿಯಾದ ಸರ್ಫೇಸಲ್ಲಿ ಪ್ರಾಕ್ಟೀಸ್ ಮಾಡೋದು ಅಷ್ಟು ಉತ್ತಮವಲ್ಲ, ಯಾಕಂತ ಹೇಳಿದ್ರೆ ನೀವು ನಿರಂತರವಾಗಿ ನೀವು ಅಲ್ಲಿ ಪ್ರಾಕ್ಟೀಸನ್ನು ಮಾಡ್ತಿದ್ರೆ ನಿಮ್ಮ ಮಂಡಿಗಳಿಗೆ ನೋವಾಗುವಂಥ ಸಾಧ್ಯತೆ ತುಂಬ ಇರುತ್ತೆ। ಮತ್ತು ಏನಂತ ಹೇಳಿದ್ರೆ ನಿಮ್ಮ ಕಾಲುಗಳಿಗೆ ಒಂದು ಕ್ವಾಲಿಟಿಯಾದ ಶೂಸನ್ನು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡೋದು ತುಂಬ ಒಳ್ಳೆಯದು। ನಿಮ್ಮ ಮಿತ್ರರ ಜೊತೆ ಸ್ಕಿಪ್ಪಿಂಗನ್ನು ಪ್ರಾಕ್ಟೀಸ್ ಮಾಡಬೇಕಾದವಾಗ ಅವ್ರ ಕೌಂಟಿಂಗ್ ಅಂತ ನನ್ನ ಕೌಂಟೇ ಜಾಸ್ತಿ ಬೇಕಂತ ಹೇಳಿ ನಿಮ್ಮನ್ನೇ ನೀವೇ ತೊಂದರೆಗೆ ಒಳಗಾಗಿಸ್ಲಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದ್ರೆ ಕೆಲವೊಂದು ಅತಿಯಾಗಿರೋದ್ರಿಂದ ನಿಮಗೆ ತೊಂದರೆ, ಮಂಡಿ ನೋವು ಈ ಥರ ಮುಂತಾದ ತೊಂದರೆಗಳು ಬರಲಿಕ್ಕೆ ಸಾಧ್ಯತೆ ತುಂಬಾ ಇರುತ್ತೆ। ಅದೇ ರೀತಿ ಸ್ಕಿಪ್ಪಿಂಗ್ ಮಾಡಬೇಕಾದವಾಗ
ತುಂಬ ಟೈಟಾಗಿರುವಂಥ ಬಟ್ಟೆಗಳನ್ನು ಕೂಡ ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಫ್ರೀ ಆಗಿರೋ ಬಟ್ಟೆಗಳನ್ನೇ ಯೂಸ್ ಮಾಡೋದು ತುಂಬ ಒಳ್ಳೆಯದು. ನೆಕ್ಸ್ಟು, ನೀವು ಈ ಸ್ಕಿಪ್ಪಿಂಗನ್ನು ಜಾಸ್ತಿ ಬೆಳಿಗ್ಗೆ ಟೈಮಲ್ಲಿ ಮಾಡಿದರೆ ತುಂಬ ಒಳ್ಳೆಯದಾಗಿರುತ್ತೆ. ಯಾಕಂತ ಹೇಳಿದ್ರೆ ಒಳ್ಳೆ ಮಾರ್ನಿಂಗ್ ಒಳ್ಳೆ ಫ್ರೆಶ್ ಆದ ಏರ್ ಇರುತ್ತೆ, ಫ್ರೆಶ್ ಆದ ಅಟ್ಮಾಸ್ಫಿಯರ್ ಇರುತ್ತೆ, ನಿಮಗೆ ಫ್ರೆಶ್ ಆದ ಮೈಂಡ್ ಸೆಟ್ ಇರುತ್ತೆ. ಓಕೆನಾ? ಈ ಥರ ನೀವು ಬೆಳಿಗ್ಗೆ ಅಥವಾ ಸಂಜೆ ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇದುವರೆಗೂ ಈ ಸ್ಕಿಪ್ಪಿಂಗ್ ಅಭ್ಯಾಸವನ್ನು ನೀವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಅದೇ ಥರ ಈ ಸ್ಕಿಪ್ಪಿಂಗ್ ಅಭ್ಯಾಸವನ್ನು ಯಾರ್ಯಾರು ಮಾಡಬಾರ್ದು ಅನ್ನೋದನ್ನು ಕ್ಲಿಯರಾಗಿ ತಿಳ್ಕೊಳ್ಳಿ. ಹೃದಯಕ್ಕೆ ಸಂಬಂಧಿಸಿದಂಥ ರೋಗಿಗಳು ಅಭ್ಯಾಸವನ್ನು ಮಾಡಲಿಕ್ಕೆ ಹೋಗಬೇಡಿ. ನಂತರ ವಯಸ್ಸಾದವರು ಕೂಡ ಅಭ್ಯಾಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಯಾವ್ದಾದ್ರು ಒಂದು ಕಾರಣದಿಂದ ನಿಮಗೆ ಮೂಳೆ ಮುರಿತ ಆಗಿದ್ದರೆ ಈ ಸ್ಕಿಪ್ಪಿಂಗ್ ಅಭ್ಯಾಸವನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಡಿ. ಮತ್ತು ಗರ್ಭಿಣಿ ಸ್ತ್ರೀಯಾದಂತರೂ ಕೂಡ ಅಭ್ಯಾಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಆಪರೇಷನ್ ಆದವರು ಕೂಡ ಅಭ್ಯಾಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಇದುವರೆಗೂ ನೀವು ಸ್ಕಿಪ್ಪಿಂಗ್ ಅಭ್ಯಾಸವನ್ನು ಮಾಡದೇ ಇದ್ದರೆ ಡೈಲಿ ಒಂದು 10 ನಿಮಿಷವಾದರೂ ಸ್ಕಿಪ್ಪಿಂಗನ್ನು ಮಾಡಲಿಕ್ಕೆ ಪ್ರಾರಂಭಿಸಿದರೆ ಒಳ್ಳೆಯದು. ಇದು ನಿಮ್ಮ ದೇಹದ ಆರೋಗ್ಯವನ್ನು ಮಾತ್ರ ಹೆಚ್ಚಿಸೋದಲ್ಲದೆ ನಿಮ್ಮ ಸೌಂದರ್ಯವನ್ನು ಕೂಡ ಹೆಚ್ಚಿಸುತ್ತದೆ, ದೇಹದ ತೂಕವನ್ನು ಕೂಡ ಕಡಿಮೆ ಮಾಡ್ತದೆ, ಹೊಟ್ಟೆಯ ಬೊಜ್ಜನ್ನು ಕೂಡ ಕರಗಿಸುತ್ತದೆ. ಅದು ಮಾತ್ರವಲ್ಲದೆ ನಿಮ್ಮ ಮನಸ್ಸನ್ನು ಕೂಡ ಕೇಂದ್ರೀಕರಿಸಲಿಕ್ಕೆ ಸಹಾಯ ಮಾಡ್ತದೆ, ಆತ್ಮವಿಶ್ವಾಸವನ್ನು ಕೊಡುತ್ತೆ, ಮುಖ್ಯವಾಗಿ ರಾತ್ರಿಯಲ್ಲಿ ನಿಮಗೆ ನಿದ್ದೆ ಮಾಡುವಾಗ ಒಳ್ಳೆ ನಿದ್ರೆಯನ್ನು ಕೊಡುತ್ತೆ. ಇದರಿಂದ ನಾವು ಬೆಳಿಗ್ಗೆ ಫ್ರೆಶ್ ಆಗಿ ಫುಲ್ ಎನರ್ಜೆಟಿಕ್ ಆಗಿ ಕೆಲಸವನ್ನು ಮಾಡಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಸೇರಿಸಿ ಒಂದು ಲೈಕ್ ಕೊಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ ನಿಮಗೆ ಭೇಟಿಯಾಗ್ತೀನಿ. ಅದುವರೆಗೂ ಬೈ ಬಾಯ್.